ಹೋಯ್ ಹೆಂಗ ಹಬ್ಬ ಈ ತರ ಎಲ್ರಿಗೂ ಹಬ್ಬ ಆತದ ಅಂತ ಹೇಳಿ ನಾನು ಅಂದಾಜೆ ಮಾಡ್ಲಾ ಮಳೆಗಾಲಕ್ಕೆ ಸ್ವಲ್ಪ ಉಣ ಕಟ್ಟಿಗೆ ಕಡಿಯಣ ಅಂತ ಸ್ವಲ್ಪ ದಿವಸ ಎಲ್ರು ಎಲ್ಲಾ ಕಡೆ ಸುತ್ತಾಡದ್ ಬಿಟ್ಟು ಮನೆ ಕಡಿನೇ ಇಡ್ಲು ಒಳ್ಳೇದು ಇಲ್ರಿ ಈ ವರ್ಷ ಕಟಿಗೆ ಜಾಸ್ತಿ ಕಡಿಬೇಕಾಗ್ತದೆ ಮೊದ್ಲು ಮೊದ್ಲು ಮದ್ವೆ ರೆಡಿದ್ ಹೆಣ್ಮಕ್ಳದ್ದೆಲ್ಲಾ ಬೇಡಿಕೆ ಬಾರಿ ಇತ್ತು ಹ ಹಳ್ಳಿಲಿ ಚಡ್ಡಿ ಮಂಡಳ ಹಾಕೊಂಡು ಸುತ್ತ ಹುಡುಗರು ಬೇಡ ತೋಟ ಗಾಡ್ಡಲಿ ಕೆಲಸ ಮಾಡಿದ್ರು ಉಗುರು ಹಾಳಾತದೆ ಸೌದಿಲಿ ಅಡುಗೆ ಮಾಡಿದ್ರು ಕಪ್ಪಾತೀವಿ ಸಿಟಿಲಿ ಜಾಬಲ್ ಇದ ಹುಡುಗನೆ ಆಬಕ ಅತ್ತೆ ಮಾವ ಇರಬಾರದು ಗ್ಯಾಸ್ ಇರ್ಬೇಕು ಭಾರಿ ಬೇಡಿಕೆತ್ತು ಈಗ ಪ್ಯಾಟಿಲ್ ಇದ್ ಹುಡುಗಾಡಾರಲ್ಲ ಹಳ್ಳಿಗೆ ಕಾಲ ಅನ್ನೋದು ಹೆಂಗ್ ಬುದ್ಧಿ ಕಲಿಸ್ತದ ಅಲಾ ಬರೀ ದುಡ್ಡಿನಿಂದ ಬಿದ್ದವ್ರಿಗೆ ಸಂಬಂಧಗಳ ಬೆಲೆ ಏನು ಎತ್ತ ಅನ್ನೋದು ಈಗ ಅರ್ಥ ಆಗಿದೆ ಕೋಳಿ ಕುರಿ ಪ್ರಾಣಿಗಳೆಲ್ಲ ಕೊಂದು ತಿನ್ನೋರಿಗೆ ಅವಕು ನಮಗೆ ಜೀವ ಅದೇ ಅನ್ನೋದು ಈಗ ಅರ್ಥ ಆಗಿದೆ ಇನ್ ಮುಂದೆ ಆದ್ರೂ ನಾನು ಅನ್ನೋದು ಅಕ್ಷರ ಮರೆತು ನೆಮ್ಮದಿ ನಂಬಿಕೆ ಬದುಕು ದೇವ್ರು ಆರೋಗ್ಯನ ಮೂರು ಅಕ್ಷರಗಳನ್ನ ತಾಲಿ ಒಳಗ ಇಟ್ಟುಕೊಂಡು ಬರ್ದದ್ದೆಲ್ಲ ಕವನ ಅಲ್ಲ ಕೆಮ್ಮಿದ್ದೆಲ್ಲ ಕೊರೋನಾ ಅಲ್ಲ ಅಂದಂಗೆ ಒಂದು ಕೆಮ್ಮ ನೀವ್ ಯಾರು ಹೆದರುದೇನು ಬೇಡ ಹಾಗಂತ ನೆಗ್ಲೆಕ್ಟ್ ಮಾಡುದೂ ಬೇಡ ಸ್ವಲ್ಪ ದಿವಸ ಎಲ್ಲ ಕಡೆ ಸುತ್ತ ಬರುದ್ ಬಿಟ್ಟು ಮನೆ ಕಡೆ ಇದ್ರೆ ಬಚಾವ್ ಇಲ್ರದ್ರೆ ಮೂಗಿನ ಮೇಲೆ ಹಾಕೋ ಮಾಸ್ಕ್ ಹೋಗಿ ಮೂಗಿನ ಒಳಗೆ ಹತ್ತಿಡುವ ಪರಿಸ್ಥಿತಿ ಬರ್ತದೆ ಹಾ ನಮ್ಮ ನಮ್ಮ ಜಾಗೃತಿನ ನಾವೇ ಮಾಡ್ಕೋಬೇಕು ಎಷ್ಟು ಹೇಳುದು ಈಗ ಅರ್ಥನೆ ಹಾ ಅವ್ರದ್ದೇ ಅವ್ರಿಗೆ ಮುಂದಿನ ದೀಪಾವಳಿ ನೋಡೋ ಆಶೆ ಇದ್ರೆ ಈಗ ಯುಗಾದಿ ಟೈಮಲ್ಲಿ ಒಂದ್ ಇಪ್ಪತ್ತು ನಿವಸ ಮನೆ ಕಡಿನೇ ಇರಿ ಮನೇಲಿ ಎಷ್ಟು ಕೆಲಸ ಮಾಡ್ರು ಅದೇ ಬರಲಾ